ಚಿಕ್ಕ ಮಕ್ಕಳಿಗೆ ಜಾಸ್ತಿ ಕೆಮ್ಮಿದ್ರ ನಾನೊಂದು ಮನೆ ಮದ್ದು ಹೇಳ್ತೀನಿ, ಅದನ್ನ ಮಾಡಿದ್ರ ಕೆಮ್ಮು ಬೇಗ ಕಡಿಮೆ ಆಕತಿ. ಮೊದಲು ಒಂದು ಗ್ಲಾಸ್ ಹಾಲನ್ನ ಒಂದು ಪಾತ್ರೆಗೆ ಹಾಕೋಬೇಕು. ಇದನ್ನ ಇವಾಗ ಒಲೆ ಮೇಲಿಟ್ಟು ಕಾಯಿಸಬೇಕು. ಹಾಲು ಸ್ವಲ್ಪ ಕಾದು ಕುದಿಯಕ್ಕೆ ಸ್ಟಾರ್ಟ್ ಆದ್ಮೇಲೆ ಒಂದು ಚಿಟಿಗೆ ಅರಿಶಿನ ಹಾಕ್ಬೇಕು. ಬೆಳ್ಳುಳ್ಳಿನ ಚಿಕ್ಕ ಪೀಸ್ ಕಟ್ ಮಾಡಿ ಅದಕ್ಕೆ ಹಾಕ್ಬೇಕು. ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಇದನ್ನೊಂದು ಗ್ಲಾಸಿಗೆ ಹಾಕಿ ಸೋಸಬೇಕು. ಈ ಹಾಲು ಕುಡಿದ್ರ ಮಕ್ಕಳಿಗೆ ಎಂತ ಆಟ ಮಾರಿ ಕೆಮ್ಮಿದ್ರು ಬೇಗ ಕಡಿಮೆ ಆಕತಿ.